नमस्ते गार्डन लवर्स, नंदनवन के तमेलू मत प्रीतिया स्वागत। फ्रेंड्स, मलेगाल कटिंग्स गिडगळन्नु बेळेयलिक्के ओळ्ळेय समय। नानु ई वीडियोदल्ली ನನ್ನಲ್ಲಿರುವ ಕೆಲವು ಕಟಿಂಗ್ಗಳಿಂದ ಹೇಗೆ ಗಿಡಗಳನ್ನು ಬೆಳೆಸ್ತೇನೆ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ತೇನೆ ಫ್ರೆಂಡ್ಸ್। ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್। ಇಲ್ಲಿ ನೀವು ನೋಡಬಹುದು ನನ್ನ ಹತ್ರ ಕಟಿಂಗ್ಸ್ ಇದೆ। ಇಲ್ಲಿ ದಾಸವಾಳ ಗಿಡದ ಕಟಿಂಗ್ಸ್, ಪೀಚ್ ಕಲರ್ ಮತ್ತೆ ಡಾರ್ಕ್ ರೆಡ್ ಕಲರ್ ಇದು ದಾಸವಾಳ ಗಿಡದ ಕಟಿಂಗ್ ಇದೆ। ಹಾಗೂ ನಂದಿ ಬಟ್ಟಲು ಗಿಡದ್ದು ಕಟಿಂಗ್, ಇದಲ್ಲದೆ ಇಕ್ಸೋರಾ ಪ್ಲಾಂಟ್ ಇದು ಕಟಿಂಗ್ ಇದೆ। ಇಲ್ಲಿ ನೋಡಿ, ಪೇಪರ್ ಕಪ್ ಅಲ್ಲಿ ಡ್ರೈನೇಜ್ ಹೋಲ್ ಮಾಡಬೇಕು ಮತ್ತೆ ಈ ಕಟಿಂಗ್ಸ್ ಅಲ್ಲಿ ಇರುವಂತ ಎಲೆಗಳನ್ನೆಲ್ಲ ತೆಗೆದು ಬಿಡಬೇಕು ಮತ್ತೆ ಆ ಬ್ರಾಂಚ್ ಅನ್ನು ಕಟ್ ಮಾಡುವಾಗ ಅದರ ಕೆಳಭಾಗವನ್ನು ಒಂದು 45 ಡಿಗ್ರಿ ಅಲ್ಲಿ ಕಟ್ ಮಾಡಬೇಕು। ಹಾಗೆ ಈ ಪಾಟ್ ಅಲ್ಲಿ ಮಣ್ಣನ್ನ ಹಾಕಿ ಅದರಲ್ಲಿ ನೆಡಬೇಕು ಈ ಕಟಿಂಗ್ಸ್ ಅನ್ನು। ಇದು ನೋಡಿ, ಡಾರ್ಕ್ ರೆಡ್ ದಾಸವಾಳದ ಕಟಿಂಗ್ ಇದು। ಈ ಮಳೆಗಾಲದ ಸಮಯದಲ್ಲಿ ತಂಪಾದ ವಾತಾವರಣ ಇರೋದ್ರಿಂದ ಕಟಿಂಗ್ಗಳು ಬೆಳಿತವೆ, ಚೆನ್ನಾಗಿ ಬೇರು ಬಂದು ಗಿಡಗಳು ಬೆಳಿತವೆ। ತುಂಬಾ ಸುಲಭವಾಗಿ ಈ ಗಿಡಗಳು ಬೆಳೆಯೋದ್ರಿಂದ ನಾವು ನಮ್ಮ ಗಿಡಗಳನ್ನು ಮಲ್ಟಿಪ್ಲೈ ಮಾಡಬಹುದು। ಅದೇ ಬೇಸಿಗೆ ಕಾಲದಲ್ಲಿ ಅಥವಾ ಬೇರೆ ಸಮಯದಲ್ಲಿ ಕಟಿಂಗ್ ನಿಂದ ಗಿಡ ಬೆಳೆಸುವುದು ಸ್ವಲ್ಪ ಕಷ್ಟ ಆದಿತ್ತು, ಈ ಮಳೆಗಾಲವು ತುಂಬಾ ಒಳ್ಳೆಯ ಸಮಯ। ನೀವು ಕೂಡ ಫ್ರೆಂಡ್ಸ್ ಟ್ರೈ ಮಾಡಿ ಕಟಿಂಗ್ಸ್ ನಿಂದ ಗಿಡ ಬೆಳೆಯಲಿಕ್ಕೆ।